ಕಟ್ ಮಾಡೋಣ ನೋಡ್ಕೋಬಿಟ್ಟು. ಬೇಗ ಬೇಗ ಹೇಳಿ, ಕಾನ್ಸ್ಟೆಂಟ್ಸ್ ಅಂದ್ರೆ ಯಾವ್ಯಾವ್ದು? ಎ ಬಿ ಸಿ. ನಂಬರ್ಸ್ ಯಾವ್ದ್ಯಾವ್ದು? 3, 1/3, -1, ಅರ್ಥ ಆಗ್ತಿದ್ಯಾ? √5 ಅರ್ಥ ಆಗ್ತಿದೆಯಲ್ಲ, ಕಾನ್ಸ್ಟೆಂಟ್ಸ್ ಎಟ್ಸೆಟ್ರಾ, ಅರ್ಥ ಆಗ್ತಿದ್ಯಾ? ಫೈನು ಆಗುತ್ತೆ. ಈಗ ನೋಡಿ ವೇರಿಯೇಬಲ್ಸ್ ಯಾವ್ದಾವ್ದು ಹೇಳಿ ಬೇಗ. ಎಕ್ಸ್, ವೈ, ಟಿ, ಥೀಟಾ. ಫಂಕ್ಷನ್ ಬಂದು ಲಾಗ್ ಎಕ್ಸ್, ರೂಟ್ ಎಕ್ಸ್, ಟ್ಯಾನ್ ಎಕ್ಸ್, ಸೈನ್ ಎಕ್ಸ್, ಇ ಪವರ್ ಎಕ್ಸ್, ಕಾಸ್ ಎಕ್ಸ್, ಇದೆಲ್ಲ ಯಾವುದು? ಗೊತ್ತಾಯ್ತಲ್ವಾ? ಫಸ್ಟ್ ಫಾರ್ಮುಲಾ ಯಾವುದು? ದಯವಿಟ್ಟು ನೆಗ್ಲೆಕ್ಟ್ ಮಾಡ್ಬಿಡಿ, ನಿಮಗೆ ರಿವಿಷನ್ಗೋಸ್ಕರ ನಾನು ಮಾಡ್ತಾ ಇದ್ದೆ. ಡಿ ಬೈ ಡಿ ಎಕ್ಸ್ ಆಫ್ ಕಾನ್ಸ್ಟೆಂಟ್ ಅಂದ್ರೆ 0, ಕೆ ಇಸ್ ಎನಿ ಕಾನ್ಸ್ಟೆಂಟ್ ಅಂದ್ರೆ ಡಿ ಬೈ ಡಿ ಎಕ್ಸ್ ಆಫ್, ಹೇಳಿ ಎಕ್ಸಾಂಪಲ್. ಡಿ ಬೈ ಡಿ ಎಕ್ಸ್ ಆಫ್ ಎ ಅಂದ್ರೆ 0, ಡಿ ಬೈ ಡಿ ಎಕ್ಸ್ ಆಫ್ ಬಿ ಅಂದ್ರೆ 0, ಡಿ ಬೈ ಡಿ ಎಕ್ಸ್ ಆಫ್ ಸಿ ಅಂದ್ರೆ 0, ಡಿ ಬೈ ಡಿ ಎಕ್ಸ್ ಆಫ್ 3 ಅಂದ್ರೆ 0, ಡಿ ಬೈ ಡಿ ಎಕ್ಸ್ ಆಫ್ 1/3 ಅಂದ್ರೆ 0, ಡಿ ಬೈ ಡಿ ಎಕ್ಸ್ ಆಫ್ -1 ಅಂದ್ರೆ 0, ಡಿ ಬೈ ಡಿ ಎಕ್ಸ್ ಆಫ್ √5 ಅಂದ್ರೆ. ಇದಾದ್ಮೇಲೆ ಡಿ ಬೈ ಡಿ ಎಕ್ಸ್ ಆಫ್ ಎಕ್ಸ್ ಅಂದ್ರೆ ಏನು? 1. ಡಿ ಬೈ ಡಿ ಎಕ್ಸ್ ಆಫ್ ವೈ ಅಂದ್ರೆ ಏನು? ಡಿ ವೈ ಬೈ ಸಿ ಎಕ್ಸ್. ಡಿ ಬೈ ಡಿ ಎಕ್ಸ್ ಆಫ್ ಟಿ ಅಂದ್ರೆ ಏನು? ಡಿ ಬೈ ಡಿ ಎಕ್ಸ್. ವೆರಿ ಗುಡ್. ಡಿ ಬೈ ಡಿ ಎಕ್ಸ್ ಆಫ್ ಥೀಟಾ ಅಂದ್ರೆ ಏನು? ಡಿ ಥೀಟಾ ಬೈ ಎಕ್ಸ್. ವೆರಿ ಗುಡ್. ಡಿ ಥೀಟಾ ಬೈ. ಈಗ ನೆಕ್ಸ್ಟ್ ಡಿ ಬೈ ಡಿ ಎಕ್ಸ್ ಆಫ್ ಎಕ್ಸ್ ಪವರ್ ಏನ್ ಅಂದ್ರೆ ಏನು? ಇದ್ಯಾವಾಗ ಪವರ್ ಕಾನ್ಸ್ಟೆಂಟ್ ಇದ್ದಾಗ. ಈಗ ಎಕ್ಸಾಂಪಲ್ ಹೇಳಿ ಒಂದು. ಡಿ ಬೈ ಡಿ ಎಕ್ಸ್ ಆಫ್ ಎನ್ ಜಾಗದಲ್ಲಿ 1/3 ಹಾಕಿದ್ರೆ ಎಕ್ಸ್ ಪವರ್ 1/3 ಅಂದ್ರೆ ಏನು? 1/3 ಎಕ್ಸ್ ಪವರ್ 1/3 -1. ಇದಾದ್ಮೇಲೆ ಫಾರ್ಮುಲಾ ಹೇಳಿ ಬೇಗ. ಡಿ ಬೈ ಡಿ ಎಕ್ಸ್ ಆಫ್ ಎ ಪವರ್ ಎಕ್ಸ್ ಅಂದ್ರೆ ಏನು? ಎ ಪವರ್ ಎಕ್ಸ್ ಲಾಗ್ ಎ ಬೇಸ್ ಕಾನ್ಸ್ಟೆಂಟ್. ಎಕ್ಸಾಂಪಲ್ ಹೇಳಿ. ಡಿ ಬೈ ಡಿ ಎಕ್ಸ್ ಆಫ್ 2 ಪವರ್ ಎಕ್ಸ್ ಅಂದ್ರೆ ಏನು? 2 ಪವರ್ ಎಕ್ಸ್ ಲಾಗ್. 2 ಪವರ್ ಎಕ್ಸ್ ಲಾಗ್. 3 ಪವರ್ ಎಕ್ಸ್ ಅಂದ್ರೆ? ಡಿ ಬೈ ಡಿ ಎಕ್ಸ್ ಆಫ್ 3 ಪವರ್ ಎಕ್ಸ್ ಅಂದ್ರೆ 3 ಪವರ್ ಎಕ್ಸ್ ಲಾಗ್. ಡಿ ಬೈ ಡಿ ಎಕ್ಸ್ ಆಫ್ 5 ಪವರ್ ಎಕ್ಸ್ ಅಂದ್ರೆ 5 ಪವರ್ ಎಕ್ಸ್ ಲಾಗ್. ಡಿ ಬೈ ಡಿ ಎಕ್ಸ್ ಆಫ್ 7 ಪವರ್ ಎಕ್ಸ್ ಅಂದ್ರೆ 7 ಪವರ್ ಎಕ್ಸ್ ಲಾಗ್ 7. ಡಿ ಬೈ ಡಿ ಎಕ್ಸ್ ಆಫ್ 1/3 ಪವರ್ ಎಕ್ಸ್ ಅಂದ್ರೆ 1/3 ಪವರ್ ಎಕ್ಸ್ ಲಾಗ್ 1/3. ನೆಕ್ಸ್ಟ್ ಡಿ ಬೈ ಡಿ ಎಕ್ಸ್ ಆಫ್ ಇ ಪವರ್ ಎಕ್ಸ್ ಅಂದ್ರೆ? ಗೊತ್ತಾಯ್ತಲ್ವಾ? ಈಗ ಜನರಲ್ ಎಲ್ಲ ಸೇರಿಸಿ ಒಂದ್ ಕಡೆ ಬರ್ಕೋಬಿಡೋಣ, ಸರಿನಾ? ಈಗ ಬೇಗ ಬೇಗ ಫಾರ್ಮುಲೇಸ್ ಹೇಳಿ ನೋಡಿ. ನೀವು ಫಾರ್ಮುಲೇಸ್ ಕಲೀನಿ ಅಂತ ನಾನು ಈ ತರ ಹೇಳ್ತಾ ಇದ್ದೀನಿ, ಗೊತ್ತಾಗ್ತಿದ್ಯಾ? ಪರ್ಫೆಕ್ಟ್ ಆಗಿ ಕಲ್ತ್ಕೊತೀರ, ಬರಿ ಮಾಡ್ತೀವಿ. ಹೇಳಿ. ಡಿ ಬೈ ಡಿ ಎಕ್ಸ್ ಆಫ್ ಕಾನ್ಸ್ಟೆಂಟ್ ಅಂದ್ರೆ 0, ಕೆ ಇದೇನಿ ಕಾನ್ಸ್ಟೆಂಟ್. ನೆಕ್ಸ್ಟ್ ಫಾರ್ಮುಲಾ, ಡಿ ಬೈ ಡಿ ಎಕ್ಸ್ ಆಫ್ ಎಕ್ಸ್ ಅಂದ್ರೆ 1, ಇದು ಬರ್ಕೋಕಾಲ. ಡಿ ಬೈ ಡಿ ಎಕ್ಸ್ ಆಫ್ ವೈ ಅಂದ್ರೆ? ಡಿ ಬೈ ಡಿ ಎಕ್ಸ್ ಆಫ್ ಟಿ ಅಂದ್ರೆ? ಡಿ ಬೈ ಡಿ ಎಕ್ಸ್ ಆಫ್ ಥೀಟಾ ಅಂದ್ರೆ? ಟಿ ಥೀಟಾ ಬೈ, ಕರೆಕ್ಟ್ ಅಲ್ವಾ? ನೆಕ್ಸ್ಟ್ ಫಾರ್ಮುಲಾ, ಡಿ ಬೈ ಡಿ ಎಕ್ಸ್ ಆಫ್ ಎಕ್ಸ್ ಪವರ್ ಏನ್ ಅಂದ್ರೆ? ಎನ್ ಎಕ್ಸ್ ಪವರ್, ಇದೇನು ಪವರ್? ಡಿ ಬೈ ಡಿ ಎಕ್ಸ್ ಆಫ್ ಎ ಪವರ್ ಎಕ್ಸ್ ಅಂದ್ರೆ? ಎ ಪವರ್ ಎಕ್ಸ್ ಲಾಗ್. ಇದ್ಯಾವ ಫಾರ್ಮುಲಾ? ನೆಕ್ಸ್ಟ್ ಡಿ ಬೈ ಡಿ ಎಕ್ಸ್ ಆಫ್ ಇ ಪವರ್ ಎಕ್ಸ್ ಅಂದ್ರೆ? ಡಿ ಬೈ ಡಿ ಎಕ್ಸ್ ಆಫ್ ಲಾಗ್ ಎಕ್ಸ್ ಅಂದ್ರೆ? ಡಿ ಬೈ ಡಿ ಎಕ್ಸ್ ಆಫ್ ರೂಟ್ ಎಕ್ಸ್ ಅಂದ್ರೆ? ಡಿ ಬೈ ಡಿ ಎಕ್ಸ್ ಆಫ್ ನೆಕ್ಸ್ಟ್ ಯಾವ್ದು? 1/x ಅಂದ್ರೆ? -1/x. ಬೇಗ ಹೇಳ್ಬೇಕು. ಡಿ ಬೈ ಡಿ ಎಕ್ಸ್ ಆಫ್ ಸೈನ್ ಎಕ್ಸ್ ಅಂದ್ರೆ? ಕಾಸ್ ಎಕ್ಸ್. ಡಿ ಬೈ ಡಿ ಎಕ್ಸ್ ಆಫ್ ಕಾಸ್ ಎಕ್ಸ್ ಅಂದ್ರೆ? ಅರ್ಥ ಆಗ್ತಿದೆಯಾ? ಡಿ ಬೈ ಡಿ ಎಕ್ಸ್ ಆಫ್ ಟ್ಯಾನ್ ಎಕ್ಸ್ ಅಂದ್ರೆ? ಡಿ ಬೈ ಡಿ ಎಕ್ಸ್ ಆಫ್ ಕಾಟ್ ಎಕ್ಸ್ ಅಂದ್ರೆ? ಡಿ ಬೈ ಡಿ ಎಕ್ಸ್ ಆಫ್ ಕಾಟ್ ಎಕ್ಸ್ ಅಂದ್ರೆ ಏನು? ಡಿ ಬೈ ಡಿ ಎಕ್ಸ್ ಆಫ್ ಸಿಕ್ಯಾನ್ ಎಕ್ಸ್ ಅಂದ್ರೆ? ಸಿಕ್ಯಾನ್ ಎಕ್ಸ್.
ಹೇಳಿ ಡಿ ಬೈ ಡಿ ಎಕ್ಸ್ ಆಫ್ ಸಿಕ್ಯಾನ್ ಎಕ್ಸ್ ಅಂದ್ರೆ ಏನು ಬೇಗ ಹೇಳಿ ಆನ್ಸರ್ ಮಾಡಿ, ಯಾಕೆ ಮಾಡ್ತಾ ಇಲ್ಲ ಎಲ್ಲರೂ ಮಾಡಿ? ಸಿಕ್ಯಾನ್ ಎಕ್ಸ್ ಇಂಟು ಡಿ ಬೈ ಡಿ ಎಕ್ಸ್ ಆಫ್ ಕೊಸಿಕ್ಯಾನ್ ಎಕ್ಸ್ ಅಂದ್ರೆ ಮೈನಸ್ ಕೊಸಿಕ್ಯಾನ್ ಎಕ್ಸ್ ಇಂಟು ನೆಕ್ಸ್ಟ್ ಡಿ ಬೈ ಡಿ ಎಕ್ಸ್ ಆಫ್ ಸೈನ್ ಇನ್ವರ್ಸ್ ಎಕ್ಸ್ ಅಂದ್ರೆ ಡಿ ಬೈ ಡಿ ಎಕ್ಸ್ ಆಫ್ ಸೈನ್ ಇನ್ವರ್ಸ್ ಎಕ್ಸ್ ಅಂದ್ರೆ ಏನು? ಒನ್ ಬೈ ರೂಟ್ ಆಫ್ ಒನ್ ಮೈನಸ್ ಎಕ್ಸ್. ಡಿ ಬೈ ಡಿ ಎಕ್ಸ್ ಆಫ್ ಕಾಸ್ ಇನ್ವರ್ಸ್ ಎಕ್ಸ್ ಅಂದ್ರೆ ಡಿ ಬೈ ಡಿ ಎಕ್ಸ್ ಆಫ್ ಟ್ಯಾನ್ ಇನ್ವರ್ಸ್ ಎಕ್ಸ್ ಅಂದ್ರೆ ಡಿ ಬೈ ಡಿ ಎಕ್ಸ್ ಆಫ್ ಕಾಟ್ ಇನ್ವರ್ಸ್ ಎಕ್ಸ್ ಅಂದ್ರೆ ಡಿ ಬೈ ಡಿ ಎಕ್ಸ್ ಆಫ್ ಸಿಕ್ಯಾನ್ ಇನ್ವರ್ಸ್ ಎಕ್ಸ್ ಅಂದ್ರೆ ಒನ್ ಬೈ ಎಕ್ಸ್ ರೂಟ್ ಆಫ್ ಎಕ್ಸ್ ಸ್ಕ್ವೇರ್ ಮೈನಸ್ ಡಿ ಬೈ ಡಿ ಎಕ್ಸ್ ಆಫ್ ಹೇಳಿ ಸಿಕ್ಯಾನ್ ಇನ್ವರ್ಸ್ ಎಕ್ಸ್ ಅಂದ್ರೆ ಒನ್ ಬೈ ಎಕ್ಸ್ ರೂಟ್ ಆಫ್ ಎಕ್ಸ್ ಸ್ಕ್ವೇರ್ ಮೈನಸ್ ಒನ್, ಕೊಸಿಕ್ಯಾನ್ ಇನ್ವರ್ಸ್ ಎಕ್ಸ್ ಗೆ ಮೈನಸ್ ಒನ್ ಬೈ ರೂಟ್ ಆಫ್ ಎಕ್ಸ್ ರೂಟ್ ಆಫ್ ಎಕ್ಸ್ ಸ್ಕ್ವೇರ್ ಮೈನಸ್ ಒನ್, ಗೊತ್ತಾಯ್ತಲ್ವಾ? ಇತ್ತು. ಈಗ ನೆಕ್ಸ್ಟ್ ಫಾರ್ಮುಲಾ ಯಾವುದು? ಕೆ ಇಂಟು ಯು ಹೇಳಿ. ಕೆ ಇಂಟು ಯು ಏನ್ ಫಾರ್ಮುಲಾ? ಕೆ ಅಂದ್ರೆ ಏನು? ಯು ಅಂದ್ರೆ ಎನಿ ಡಿಫರೆನ್ಸಿಯಬಲ್, ಗೊತ್ತಾಗ್ತಿದ್ಯಾ? ಸ್ವಲ್ಪ ಈಗ ಪರವಾಗಿಲ್ಲ ಅಲ್ವಾ, ಗೊತ್ತಾಗ್ತಾ ಇದೆ ಅಲ್ವಾ ಎಲ್ಲ? ಹೇಳಿ, ಡಿ ಬೈ ಡಿ ಎಕ್ಸ್ ಆಫ್ ಕೆ ಯು ಅಂದ್ರೆ ಏನು? ಕೆ ಡಿ ಬೈ ಡಿ ಎಕ್ಸ್ ಆಫ್ ಯು, ಹಿಯರ್ ಕೆ ಇಸ್ ಎನಿ ಕಾನ್ಸ್ಟೆಂಟ್, ಯು ಇಸ್ ಎನಿ ಡಿಫರೆನ್ಷಿಯಬಲ್ ಫಂಕ್ಷನ್. ಗೊತ್ತಾಗತ್ತಲ್ವಾ? ಸುಮ್ಮನೆ ರಫ್ ಆಗಿ ಬರೀತಾ ಇದ್ದೀವಿ. ಇಲ್ಲಿ ಎಕ್ಸಾಂಪಲ್ ಹೇಳಿ, ಒಂದು ಕೆ ಜಾಗದಲ್ಲಿ ತ್ರೀ ಹಾಕೋಣ, ಯು ಜಾಗದಲ್ಲಿ ಸೈನ್ ಎಕ್ಸ್ ಹಾಕಿದ್ರೆ ಏನು? ಡಿ ಬೈ ಡಿ ಎಕ್ಸ್ ಆಫ್ ತ್ರೀ ಸೈನ್ ಎಕ್ಸ್ ಬಂದ್ರೆ ಏನ್ ಮಾಡ್ಬೇಕು? ತ್ರೀ ನ ಈ ಕಡೆ ಬರೆದು ತ್ರೀ ಡಿ ಬೈ ಡಿ ಎಕ್ಸ್ ಆಫ್ ಸೈನ್ ಎಕ್ಸ್. ತ್ರೀ ಡಿ ಬೈ ಡಿ ಎಕ್ಸ್ ಆಫ್ ಸೈನ್ ಎಕ್ಸ್ ಅಂದ್ರೆ ಏನು? ಅರ್ಥ ಆಯ್ತಲ್ವಾ? ನೆಕ್ಸ್ಟ್ ಯಾವ್ದು? ಸಮ್ರು ಅಥವಾ ಫಾರ್ಮುಲಾನೇ ಅನ್ಕೊಳ್ಳಿ, ಇದೆಲ್ಲ ಫಾರ್ಮುಲೇಸ್, ಇಷ್ಟೇ ಫಾರ್ಮುಲೇಸ್ ಇರೋದು, ಗೊತ್ತಾಗ್ತಿದ್ಯಾ? ಹೇಳಿ, ಡಿ ಬೈ ಡಿ ಎಕ್ಸ್ ಆಫ್ ಯು ಪ್ಲಸ್ ಆರ್ ಮೈನಸ್ ಬಿ ಏನು? ಡಿ ಬೈ ಡಿ ಎಕ್ಸ್ ಆಫ್ ಯು ಪ್ಲಸ್ ಆರ್ ಮೈನಸ್ ಡಿ ಬೈ ಡಿ ಎಕ್ಸ್ ಆಫ್ ಬಿ. ಬೇರೆ ಯು ಏನ್ ಹಾಕೋಣ, ಬಿ ಏನ್ ಹಾಕೋಣ? ಯು ಇ ಪವರ್ ಎಕ್ಸ್ ಒಂದು, ಬಿ ಕಾಸ್ ಎಕ್ಸ್ ಹಾಕೋಣ. ಮಧ್ಯದಲ್ಲಿ ಒಂದ್ಸರಿ ಪ್ಲಸ್ ಬರೆಯೋಣ, ಇನ್ನೊಂದ್ಸರಿ ಮೈನಸ್ ಬರ್. ಹೇಳಿ, ಡಿ ಬೈ ಡಿ ಎಕ್ಸ್ ಆಫ್ ಇ ಪವರ್ ಎಕ್ಸ್ ಪ್ಲಸ್ ಕಾಸ್ ಎಕ್ಸ್ ಅಂದ್ರೆ ಏನು? ಡಿ ಬೈ ಡಿ ಎಕ್ಸ್ ಆಫ್ ಇ ಪವರ್ ಎಕ್ಸ್ ಪ್ಲಸ್ ಡಿ ಬೈ ಡಿ ಎಕ್ಸ್ ಆಫ್ ಕಾಸ್ ಎಕ್ಸ್. ಅರ್ಥ ಆಗ್ತಿದ್ಯಾ? ಈಗ ಹೇಳಿ ಏನ್ ಬರುತ್ತೆ ಇಲ್ಲಿ? ಇಲ್ಲೇ ಬರ್ಕೊಡ್ತೀನಿ. ಡಿ ಬೈ ಡಿ ಎಕ್ಸ್ ಆಫ್ ಇ ಪವರ್ ಎಕ್ಸ್ ಅಂದ್ರೆ ಕಾಸ್ ಎಕ್ಸ್ ಅಂದ್ರೆ ಈಗ ಯು ಜಾಗದಲ್ಲಿ ಏನ್ ಹಾಕೋಣ? ರೂಟ್ ಎಕ್ಸ್. ವಿ ಜಾಗದಲ್ಲಿ ಟ್ಯಾನ್ ಎಕ್ಸ್. ಹೇಳಿ, ಮಧ್ಯದಲ್ಲಿ ಮೈನಸ್ ಬರೆಯೋಣ. ಹೇಳಿ, ಡಿ ಬೈ ಡಿ ಎಕ್ಸ್ ಆಫ್ ರೂಟ್ ಎಕ್ಸ್ ಮೈನಸ್ ಟ್ಯಾನ್ ಎಕ್ಸ್ ಅಂದ್ರೆ ಡಿ ಬೈ ಡಿ ಎಕ್ಸ್ ಆಫ್ ರೂಟ್ ಎಕ್ಸ್ ಮೈನಸ್ ಡಿ ಬೈ ಡಿ ಎಕ್ಸ್ ಆಫ್ ಟ್ಯಾನ್ ಎಕ್ಸ್. ಡಿ ಬೈ ಡಿ ಎಕ್ಸ್ ಆಫ್ ರೂಟ್ ಎಕ್ಸ್ ಅಂದ್ರೆ ಏನು? ಒನ್ ಬೈ ಟು ರೂಟ್ ಎಕ್ಸ್. ಡಿ ಬೈ ಡಿ ಎಕ್ಸ್ ಆಫ್ ಟ್ಯಾನ್ ಎಕ್ಸ್ ಅಂದ್ರೆ ಏನು? ಸೀಕನ್ ಸ್ಕ್ವೇರ್. ಗೊತ್ತಾಯ್ತಲ್ವಾ? ಮೈನಸ್ ಬಂದಾಗ ಗೊತ್ತಾಯ್ತಲ್ವಾ? ಲಾಸ್ಟ್ ಕ್ಲಾಸ್ ಮಾಡಿದ್ ಯಾವುದು? ಪ್ರಾಡಕ್ಟ್ ರೂಲ್, ಅದು ಫಾರ್ಮುಲಾ ಅನ್ಕೊಳ್ಳಿ. ಈಗ ನೋಡಿ, ಫಾರ್ಮುಲೇಸ್ ಯಾವ್ದ್ಯಾವ್ದು ಅಂದ್ರೆ, ಡಿ ಬೈ ಡಿ ಎಕ್ಸ್ ಆಫ್ ಕಾನ್ಸ್ಟೆಂಟ್ ಜೀರೋ ಇಂದ ಆಗಿತ್ತು, ಡಿ ಬೈ ಡಿ ಎಕ್ಸ್ ಆಫ್ ಕೊಸಿಕ್ಯಾನ್ ಇನ್ವರ್ಸ್ ಎಕ್ಸ್ ಗಂಟ. ಆಮೇಲೆ ಇದೊಂದು ಫಾರ್ಮುಲಾ, ಇದೊಂದು ಫಾರ್ಮುಲಾ, ಡಿ ಬೈ ಡಿ ಎಕ್ಸ್ ಆಫ್ ಯು ಇಂಟು ವಿ ಒನ್ ಫಾರ್ಮುಲಾ, ಡಿ ಬೈ ಡಿ ಎಕ್ಸ್ ಆಫ್ ಯು ಬೈ ವಿ ಫಾರ್ಮುಲಾ. ಚೈನ್ ರೂಲ್ದು ನಾನು ಆಮೇಲೆ ಹೇಳ್ಕೊಡ್ತೀನಿ, ಸರಿನಾ? ಇಷ್ಟೇ ಫಾರ್ಮುಲೆ ಇರೋದು, ಇದಕ್ಕಿಂತ ಜಾಸ್ತಿ ಡಿಫ್ರೆನ್ಸಿಯೇಷನಲ್ಲಿ ಫಾರ್ಮುಲೆ ಇಲ್ಲ. ನೀವು ಇನ್ನೂ ಜಾಸ್ತಿ ಇದೆ ಅಂತ ನೀವೇನು ವರಿ ಮಾಡ್ಕೋಬಾರ್ದು, ಗೊತ್ತಾಗ್ತಿದೆ? ಅಷ್ಟರಲ್ಲೇ ನೀವು ಹುಡುಕಿ ಹುಡುಕಿ ನೀವೇನು ಮಾಡಬೇಕು? ಅಪ್ಲೈ ಮಾಡಬೇಕು. ನೀವು ಏನು ಅನ್ಕೋತೀರಾ ಗೊತ್ತಾ? ಏನೇ ಪ್ರಾಬ್ಲಮ್ ಮಾಡಿದ್ರು ಇನ್ನೂ ಫಾರ್ಮುಲೆ ಇರ್ಬೋದು, ಅದು ಗೊತ್ತಿಲ್ಲದೆ ಇರ್ಬೋದು ನನಗೆ, ಆ ಥರ ಯೋಚನೆ ಮಾಡ್ತೀರ, ಆ ಥರ ಏನು ಯೋಚನೆ ಮಾಡಕ್ಕೆ ಹೋಗ್ಬೇಡಿ. ಇಷ್ಟೇ ಫಾರ್ಮುಲೆ ಇರೋದು, ಗೊತ್ತಾಯ್ತಲ್ವಾ? ಈಗ ಇದನ್ನ ರಬ್ ಮಾಡಲ್ಲ. ಇದನ್ನ ಈಗ ನಾನು ಪದೇ ಪದೇ ಯಾಕೆ ಬರೀತಾ ಇದ್ದೀನಿ? ನಿಮಗೋಸ್ಕರ ಬರೀತಾ ಇದ್ದೀನಿ, ಅರ್ಥ ಆಗ್ತಿದೆಯಾ? ಈಗ ನೋಡಿ, ಡಿ ಬೈ ಡಿ ಎಕ್ಸ್ ಆಫ್ ಯು ಇಂಟು ವಿ ಏನು? ಯು ಇಂಟು ವಿಗೆ ಫಾರ್ಮುಲಾ
u divided by dx of v plus v divided by dx of u. Very good. Divided by dx of u into v and right now u divided by dx of v plus v divided by dx of u. One do u example ready. E power x so v sin x at log x. Then another property. ಹೇಳಿ ಏನಾಗುತ್ತೆ ಇದು ಡಿ ಬೈ ಡಿ ಎಕ್ಸ್ ಆಫ್ ಪ್ರತಿಜ ಈಕ್ವಲ್ ಟು ಇಪೋರ್ ಎಕ್ಸ್ ಡಿ ಬೈ ಡಿ ಎಕ್ಸ್ ಆಫ್ ಸೈನ್ ಎಕ್ಸ್ ಪ್ಲಸ್ ಸೈನ್ ಎಕ್ಸ್ ಡಿ ಬೈ ಡಿ ಎಕ್ಸ್ ಆಫ್ ಈಗ ಹೇಳಿ ಇ ಪವರ್ ಎಕ್ಸ್ ಡಿ ಬೈ ಡಿ ಎಕ್ಸ್ ಆಫ್ ಸೈನ್ ಎಕ್ಸ್ ಅಂದ್ರೆ ಪ್ಲಸ್ ಸೈನ್ ಎಕ್ಸ್ ಡಿ ಬೈ ಡಿ ಎಕ್ಸ್ ಆಫ್ ಇ ಪವರ್ ಎಕ್ಸ್ ಅಂದ್ರೆ ಈಗ ನೋಡಿ ನಾನು ಇದ್ ಮಾಡಕ್ಕೆ ಒಂದು 13 minutes ತಗೊಂಡಿದ್ದೀನಿ ಎಷ್ಟು ಮಿನಿಟ್ 13-14 minutes ಅಲ್ಲಿ ಮುಗಿಸಿದ್ದೀನಿ ನಾನು ಗೊತ್ತಾಗ್ತಿದೆ ಅಂದ್ರೆ ಇಲ್ಲಿ ಮೇನ್ ಇಂಪಾರ್ಟೆಂಟು ಡಿವಿಜನ್ ಈಗ ಕ್ವಶನ್ ರೂಲ್ ಈಗ ಸ್ಟಾರ್ಟ್ ಮಾಡ್ಬೇಕು ನಾನು ಆದ್ರೆ ಮೊದ್ಲಿದೆಯಲ್ಲ ಗೊತ್ತಿಲ್ಲ ಅಂದ್ರೆ ಏನ್ ಪ್ರಯೋಜನ ಹೇಳಿ ಗೊತ್ತಾಗ್ತಿದ್ಯಾ ಸರಿ ನಾನು ಈಗ ನೆಕ್ಸ್ಟ್ ಕ್ವಶನ್ ರೂಲ್ ಸ್ಟಾರ್ಟ್ ಮಾಡ ಒಂದ್ ನಿಮಿಷ ನಾನ್ ಹೇಳ್ತಾ ಇರೋದು ರೂಲ್ ಆತರ ಎಲ್ಲ ಜ್ಞಾಪಕ ಇಟ್ಕೋಬೇಕು ಗೊತ್ತಾಗ್ತಿದ್ಯಾ ಬರೀ ಫಾರ್ಮುಲೆ ಏನ್ ಅನ್ಕೋಬೇಕು ಫಸ್ಟ್ ಫಾರ್ಮುಲೆ ಗೊತ್ತಾಗ್ತಿದ್ಯಾ ಈಗ ಹೇಳಿ ಕ್ವೋಷನ್ ರೂಲ್ ಅಥವಾ ಡಿ ಬೈ ಡಿ ಎಕ್ಸ್ ಆಫ್ ಯು ಬೈ ವಿ ಫಾರ್ಮುಲಾ ಡಿ ಬೈ ಡಿ ಎಕ್ಸ್ ಆಫ್ ಯು ಬೈ ವಿ ಗೆ ಫಾರ್ಮುಲಾ ಯಾರಾದ್ರು ಗೊತ್ತಿದೆಯಾ ನೋಡ್ಕೊಳ್ಳಿ ನೀಟಾಗಿ ಈಗ ಸ್ವಲ್ಪ ಸ್ಲೋ ಆಗಿ ಮಾಡ್ಕೊಡ್ತೀನಿ ಸರಿನಾ ಡಿ ಬೈ ಡಿ ಎಕ್ಸ್ ಆಫ್ ಹೇಳಿ ಯು ಬೈ ವಿ ಅಂದ್ರೇನು ವಿ ಡಿ ಬೈ ಡಿ ಎಕ್ಸ್ ಆಫ್ ಯು ಮೈನಸ್ ಯು ಡಿ ಬೈ ಡಿ ಎಕ್ಸ್ ಆಫ್ ವಿ ಡಿವೈಡೆಡ್ ಬೈ ವಿ ಸ್ಕ್ವೇರ್ ಹಿಯರ್ ಆಲ್ಸೋ ಯು ಅಂಡ್ ವಿ ಕ್ಯಾನ್ ಬಿ ಎನಿಥಿಂಗ್ ಅರ್ಥ ಆಗ್ತಿದ್ಯಾ ಈಗ ಯು ಜಾಗದಲ್ಲಿ ಏನ್ ಹಾಕೋಣ ಇಲ್ಲಿ ಯು ಅಂಡ್ ವಿ ಕ್ಯಾನ್ ಬಿ ಎನಿ ಫಂಕ್ಷನ್ ಹೇಳಿ ಯು ಜಾಗದಲ್ಲಿ ಏನ್ ಹಾಕೋಣ ಇ ಪವರ್ ಎಕ್ಸ್ ಹಾಕ್ಲಾ ಬಿ ಜಾಗದಲ್ಲಿ ಕಾಸ್ ಎಕ್ಸ್ ಹಾಕ್ತೀನಿ ಯಾವ್ದಾದ್ರು ಹಾಕಿ ಅಂತ ಹಾಕ್ತೀನಿ ಈಗ ಹೇಳಿ ಫಿಲ್ ಮಾಡಿ ಎಲ್ರು ಎಲ್ರೂ ಆನ್ಸರ್ ಮಾಡಿ ಹೇಳಿ ಟ್ರೈ ಮಾಡಿ ಆನ್ಸರ್ ನನಗೆ ರೈಟ್ ಇರ್ಬೇಕು ಅಂತಲ್ಲ ಟ್ರೈ ಇಂಪಾರ್ಟೆಂಟ್ ಎಲ್ರೂ ಮಾಡ್ಬೇಕು ದಯವಿಟ್ಟು ಹೇಳಿ ಬರೆಯೋರಂತೆ ಹೇಳಿ ಆನ್ಸರ್ ಮಾಡಿ ದಯವಿಟ್ಟು ಹೇಳಿ ಡಿ ಬೈ ಡಿ ಎಕ್ಸ್ ಬರೆಯಕ್ಕೆ ಟೈಮ್ ಕೊಡ್ತೀನಿ ದಯವಿಟ್ಟು ಆನ್ಸರ್ ಮಾಡಿ ಎಕ್ಸ್ ಬೈ ಕಾಸ್ ಎಕ್ಸ್ ಆನ್ಸರ್ ರಾಗ್ ಆಗುತ್ತೆ ಅಂತ ವರಿ ಮಾಡ್ಕೋಬಿಡಿ ದಯವಿಟ್ಟು ಎಲ್ರೂ ಟ್ರೈ ಮಾಡಿ ಇಲ್ಲಿ ಬಿ ಅಂದ್ರೆ ಕಾಸ್ ಎಕ್ಸ್ ಸ್ಕ್ವೇರ್ ಅಂತ ಹೇಳ್ಬೋದು ಕಾಸ್ ಎಕ್ಸ್ ಹೋಲ್ ಸ್ಕ್ವೇರ್ ಅಂತ ಅಥವಾ ಕಾಸ್ ಸ್ಕ್ವೇರ್ ಎಕ್ಸ್ ಅಂತ ಕಾಸ್ ಎಕ್ಸ್ ಸ್ಕ್ವೇರ್ ಅಂದ್ರೆ ಬೇರೆ ಕಾಸ್ ಎಕ್ಸ್ ಹೋಲ್ ಸ್ಕ್ವೇರ್ ಅಂದ್ರೆ ಅರ್ಥ ಆಗ್ತಿದ್ಯಾ ನಾಪ್ಕ ಇಟ್ಕೊಳ್ಳಿ ಕಾಸ್ ಎಕ್ಸ್ ಹೋಲ್ ಸ್ಕ್ವೇರ್ ಅಂದ್ರೆ ಕಾಸ್ ಸ್ಕ್ವೇರ್ ಎಕ್ಸ್ ಅಂತ ಕಾಸ್ ಎಕ್ಸ್ ಹೋಲ್ ಸ್ಕ್ವೇರ್ ನಾಟ್ ಈಕ್ವಲ್ ಟು ಕಾಸ್ ಎಕ್ಸ್ ಸ್ಕ್ವೇರ್ ಕಾಸ್ ಎಕ್ಸ್ ಸ್ಕ್ವೇರ್ ಅಂದ್ರೆ ಬೇರೆ ಕಾಸ್ ಸ್ಕ್ವೇರ್ ಎಕ್ಸ್ ಅಂದ್ರೆ ಬೇರೆ ಹೊರತಾಗ್ತಿದ್ಯಾ ಇಲ್ಲಿ ವಿ ಸ್ಕ್ವೇರ್ ಅಂದ್ರೇನು ಕಾಸ್ ಎಕ್ಸ್ ಹೋಲ್ ಸ್ಕ್ವೇರ್ ಅರ್ಥ ಆಗ್ತಿದ್ಯಾ ಈಗ ನಾಪ್ಕ ಇಟ್ಕೊಳ್ಳಿ ಲಾಗ್ ಎಕ್ಸ್ ಹೋಲ್ ಸ್ಕ್ವೇರ್ ಅಂದ್ರೇನು ಲಾಗ್ ಸ್ಕ್ವೇರ್ ಅಂತ ಲಾಗ್ ಎಕ್ಸ್ ಸ್ಕ್ವೇರ್ ಅಲ್ಲ ಲಾಗ್ ಎಕ್ಸ್ ಹೋಲ್ ಸ್ಕ್ವೇರ್ ಅಂದ್ರೇನು ಲಾಗ್ ಸ್ಕ್ವೇರ್ ಎಕ್ಸ್ ನಾಪ್ಕ ಇಟ್ಕೊಳ್ಳಿ ಇದು ಸ್ಕ್ವೇರ್ ನ ಇಲ್ಲಿ ಬರೆದ್ರೆ ಪ್ರಾಬ್ಲಮ್ ಆಗುತ್ತೆ ಯಾಕೆ ಅಂದ್ರೆ ಈಗ ಒಂದು ಎಕ್ಸಾಂಪಲ್ ಹೇಳ್ತೀನಿ ಕಾಸ್ 30² ಅಂದ್ರೇನು ಕಾಸ್ ಸ್ಕ್ವೇರ್ 30 ಅಥವಾ ಈಗ ಒಂದು ಎಕ್ಸಾಂಪಲ್ ಹೇಳ್ತೀನಿ ನೋಡಿ ಕಾಸ್ ಸ್ಕ್ವೇರ್ 30 ಅಂದ್ರೇನು ಕಾಸ್ 30 ಹೋಲ್ ಸ್ಕ್ವೇರ್ ಕಾಸ್ 30 ಏನು √3/2 ಅಲ್ವಾ ಕಾಸ್ ಸಿಕ್ಸ್ ಕಾಸ್ 30 ಏನು √3/2 ಹೋಲ್ ಸ್ಕ್ವೇರ್ ಅಂದ್ರೆ 3/4 ಬರುತ್ತೆ ಅಂದ್ರೆ ಆಮೇಲೆ ಎಲ್ಲ ಟ್ರಿಗ್ನೋಮೆಟ್ರಿ ಮಾಡಿದಾಗ ಹೇಳ್ಕೊಡ್ತೀವಿ ಸರಿನಾ ನೆಕ್ಸ್ಟ್ ಅದೇ ಕಾಸ್ 30² ಅಂದ್ರೇನು ಕಾಸ್ 900 ಇದೇ ಬೇರೆ ಆನ್ಸರ್ ಬರುತ್ತೆ ಅದೇ ಆನ್ಸರ್ ಬರುತ್ತೆ ಇದು ಬಂದು
ಅಂದಾಜು 900 ಅಂದ್ರೆ √3/2 ಇಲ್ಲ ಅಂದ್ರೆ 1/2 ಆ ತರ ಬರುತ್ತೆ. ಅಲ್ಲಿ ಆನ್ಸರ್ ಬಂದಿರೋದೇನು 3/4. ಗೊತ್ತಾಗ್ತಿದ್ಯಾ? ಅದಕ್ಕೆ ನಾವು ಕಟ್ಕೊಳ್ಳಿ, ಕಾಸ್ 30 ಸ್ಕ್ವೇರ್ ಬೇರೆ, ಕಾಸ್ ಸ್ಕ್ವೇರ್ 30 ಬೇರೆ. ಕಾಸ್ ಅಂದ್ರೆ ಕಾಸ್ ಎಕ್ಸ್, ಕಾಸ್ 30 ಹೋಲ್ ಸ್ಕ್ವೇರ್ ಅಂದ್ರೆ ಕಾಸ್ ಸ್ಕ್ವೇರ್ 30 ಅಂತ, ಕಾಸ್ 30 ಸ್ಕ್ವೇರ್ ಅಲ್ಲ. ಅರ್ಥ ಆಗ್ತಿದ್ಯಾ? ಇದು ಇಂಪಾರ್ಟೆಂಟ್, ಅದಕ್ಕೆ ನಾನು ಹೇಳ್ತಾ ಇದ್ದೀನಿ. ಈಗ ತಲೆ ಇಟ್ಕೋಬಿಡಿ, ನಮ್ಕ ಇಟ್ಕೊಳ್ಳಿ. ಇಲ್ಲಿ ಕಾಸ್ ಎಕ್ಸ್ ಸ್ಕ್ವೇರ್ ಇನ್ನೊಂದ್ ಸತಿ ಹೇಳ್ಬಾರ್ದು. ಏನ್ ಹೇಳ್ಬಾರ್ದು? ಕಾಸ್ ಎಕ್ಸ್ ಸ್ಕ್ವೇರ್ ಅಂತ ಹೇಳ್ಬಾರ್ದು. ಏನ್ ಹೇಳ್ಬೇಕು? ಕಾಸ್ ಎಕ್ಸ್ ಹೋಲ್ ಸ್ಕ್ವೇರ್ ಅಥವಾ ಕಾಸ್ ಸ್ಕ್ವೇರ್ ಎಕ್ಸ್ ಹೇಳ್ಬೇಕು. ಅರ್ಥ ಆಗ್ತಿದ್ಯಾ? ಈಗ ಹೇಳಿ, ಕಾಸ್ ಎಕ್ಸ್ ಹಂಗೆ ಇರ್ಲಿ. ಈಗ ಡಿ ಬೈ ಡಿ ಎಕ್ಸ್ ಆಫ್ ಇ ಪವರ್ ಎಕ್ಸ್ ಅಂದ್ರೆ ಏನು? ಇ ಪವರ್ ಎಕ್ಸ್ ಮೈನಸ್ ಇ ಪವರ್ ಎಕ್ಸ್ ಹಂಗೆ ಇರ್ಲಿ. ಡಿ ಬೈ ಡಿ ಎಕ್ಸ್ ಆಫ್ ಕಾಸ್ ಎಕ್ಸ್ ಅಂದ್ರೆ ಮೈನಸ್ ಸೈನ್ ಎಕ್ಸ್. ಕಾಸ್ ಎಕ್ಸ್ ಹೋಲ್ ಸ್ಕ್ವೇರ್ ಅಂದ್ರೆ ಹಾ ಬರ್ತೀವಿ. ಆನ್ಲೈನ್ ಇರೋರಿಗೆ ಅರ್ಥ ಆಯ್ತಾ? ಓಕೆ ರೋಹಿತ್. ಗೊತ್ತಾಯ್ತಲ್ವಾ? ಈಗ ಎಕ್ಸಾಂಪಲ್ ಹೇಳಿ, ಯು ಏನ್ ಹಾಕೋಣ, ಬಿ ಏನ್ ಹಾಕೋಣ? ಹೇಳಿ, ಯು ಮತ್ತೆ ಬಿ. ಯು ಏನ್ ಹಾಕೋಣ? ಯು ಜಾಗದಲ್ಲಿ ರೂಟ್ ಎಕ್ಸ್ ಹಾಕಿ, ಬಿ ಜಾಗದಲ್ಲಿ ಸೈನ್ ಎಕ್ಸ್ ಹಾಕಿ ಮಾಡಿ, ಟ್ರೈ ಮಾಡಿ. ಯು ಜಾಗದಲ್ಲಿ ರೂಟ್ ಹಾಕಿ, ರೂಟ್ ಎಕ್ಸ್ ಹಾಕಿ, ವಿ ಜಾಗದಲ್ಲಿ ಸೈನ್ ಎಕ್ಸ್ ಹಾಕಿ ಟ್ರೈ ಮಾಡಿ. ಟಿ ಬಿ ಡಿ ಎಕ್ಸ್ ಆಫ್ ಯು ಬೈ ವಿ ಫಾರ್ಮುಲಾ ನೋಡ್ಕೊಳ್ಳಿ. ವೆರಿ ಗುಡ್.
ಈಗ ನೋಡಿ ಡಿ ಬೈ ಡಿ ಎಕ್ಸ್ ಆಫ್ ಆನ್ಲೈನ್ ಇರೋದು ನೋಡ್ಕೊಳ್ಳಿ ಸ್ವಲ್ಪ. ಈಗ ನೋಡಿ ಯು ಜಾಗದಲ್ಲಿ ರೂಟ್ ಎಕ್ಸ್ ಆಗ್ಬೇಕು, ಬಿ ಜಾಗದಲ್ಲಿ ಸೈನ್ ಎಕ್ಸ್ ಆಗ್ಬೇಕು. ಅದಕ್ಕೆ ಡಿ ಬೈ ಡಿ ಎಕ್ಸ್ ಆಫ್ ಯು ಅಂದ್ರೇನು? ಯು ಜಾಗದಲ್ಲಿ ರೂಟ್ ಎಕ್ಸ್ ಡಿವೈಡೆಡ್ ಬೈ ಈಕ್ವಲ್ ಟು ಹೇಳಿ ಸೈನ್ ಎಕ್ಸ್ ಡಿ ಬೈ ಡಿ ಎಕ್ಸ್ ಆಫ್ ರೂಟ್ ಎಕ್ಸ್ ಮೈನಸ್ ರೂಟ್ ಎಕ್ಸ್ ಡಿ ಬೈ ಡಿ ಎಕ್ಸ್ ಆಫ್ ಹೋಲ್ ಡಿವೈಡೆಡ್ ಬೈ ಸೈನ್ ಎಕ್ಸ್ ಹೋಲ್. ಈಗ ಸೈನ್ ಎಕ್ಸ್ ಹಂಗೆ ಹೋಗ್ಬಿಡಿ. ಡಿ ಬೈ ಡಿ ಎಕ್ಸ್ ಆಫ್ ರೂಟ್ ಎಕ್ಸ್ ಅಂದ್ರೇನು? ಮೈನಸ್ ರೂಟ್ ಎಕ್ಸ್ ಹಂಗೆ ಇಟ್ಕೊಳ್ಳೋಣ. ಡಿ ಬೈ ಡಿ ಎಕ್ಸ್ ಆಫ್ ಸೈನ್ ಎಕ್ಸ್ ಅಂದ್ರೆ ಹೋಲ್ ಡಿವೈಡೆಡ್ ಬೈ ಸೈನ್ ಎಕ್ಸ್ ಹೋಲ್ ಸ್ಕ್ವೇರ್ ಅಂದ್ರೇನು? ಬರ್ಕೋಬಿಡಿ, ನೋಡ್ಕೊಡಿ. ಆನ್ಲೈನ್ ಇರೋರು ಯು ಜಾಗದ ರೂಟ್ ಎಕ್ಸ್ ಬಿ ಜಾಗದ ಸೈನ್ ಎಕ್ಸ್ ಹಾಕಿದ್ರೆ ಡಿ ಬೈ ಡಿ ಎಕ್ಸ್ ಆಫ್ ರೂಟ್ ಎಕ್ಸ್ ಬೈ ಸೈನ್ ಎಕ್ಸ್ ಇಸ್ ಈಕ್ವಲ್ ಟು ಬಿ ಜಾಗದಲ್ಲಿ ಸೈನ್ ಎಕ್ಸ್ ಡಿ ಬೈ ಡಿ ಎಕ್ಸ್ ಆಫ್ ರೂಟ್ ಎಕ್ಸ್ ಮೈನಸ್ ರೂಟ್ ಎಕ್ಸ್ ಡಿ ಬೈ ಡಿ ಎಕ್ಸ್ ಆಫ್ ಸೈನ್ ಎಕ್ಸ್ ಡಿವೈಡ್ ಬೈ ಸೈನ್ ಎಕ್ಸ್ ಹೋಲ್ ಸ್ಕ್ವೇರ್. ಸೈನ್ ಎಕ್ಸ್ ಡಿ ಬೈ ಡಿ ಎಕ್ಸ್ ಆಫ್ ರೂಟ್ ಎಕ್ಸ್ ಅಂದ್ರೆ 1/2 ರೂಟ್ ಎಕ್ಸ್ ಮೈನಸ್ ರೂಟ್ ಎಕ್ಸ್ ಡಿ ಬೈ ಡಿ ಎಕ್ಸ್ ಆಫ್ ಸೈನ್ ಎಕ್ಸ್ ಅಂದ್ರೆ ಕಾಸ್ ಎಕ್ಸ್. ಸೈನ್ ಎಕ್ಸ್ ಹೋಲ್ ಸ್ಕ್ವೇರ್ ಅಂದ್ರೆ ಸೈನ್ ಸ್ಕ್ವೇರ್ ಎಕ್ಸ್. ಅರ್ಥ ಆಗ್ತಿದೆಯಲ್ವಾ? ಆನ್ಲೈನ್ ಇರೋರಿಗೆ ಅರ್ಥ ಆಗ್ತಿದೆಯಾ? ಪ್ಲೀಸ್ ರೆಸ್ಪಾನ್ಸ್ ಮಾಡಿ. ಓಕೆ ರೋಹಿತ್, ಥ್ಯಾಂಕ್ ಯು. ಥ್ಯಾಂಕ್ ಯು ಮದನ್. ಪ್ರಾಬ್ಲಮ್ಗಳು ಮಾಡೋಣ, ತಪ್ಪು ಮಾಡಲಾ ಈಗ. ಫೈಂಡ್ ಡಿವೈ ಬೈ ಡಿ ಎಕ್ಸ್ ಇಫ್ ವೈ ಇಸ್ ಈಕ್ವಲ್ ಟು 3 sin x plus 4 cos x. 3 sin x plus 4 cos x. Try ಮಾಡಿ. ವೆರಿ ಗುಡ್, 3 cos x ಮೈನಸ್ 4 sin. ಈಗ ನೋಡಿ ವೈ ಇಸ್ ಈಕ್ವಲ್ ಟು ಏನು? 3 sin x ಪ್ಲಸ್ 4 sin. ಹೇಳಿ ಡಿ ಬೈ ಡಿ ಎಕ್ಸ್ ಆಫ್ ವೈ ಅಂದ್ರೆ ಏನು? ಡಿ ಬೈ ಡಿ ಎಕ್ಸ್ ಆಫ್ ಹೇಳಿ 3 sin x ಪ್ಲಸ್ 4 cos. ಡಿ ಬೈ ಡಿ ಎಕ್ಸ್ ಆಫ್ ವೈ ಅಂದ್ರೆ ಏನು? ಡಿ ವೈ ಬೈ ಡಿ ಎಕ್ಸ್. ಹೇಳಿ ಡಿ ಬೈ ಡಿ ಎಕ್ಸ್ ಆಫ್ ಏನ್ ಬರುತ್ತೆ? 3 sin x ಪ್ಲಸ್ ಡಿ ಬೈ ಡಿ ಎಕ್ಸ್ ಆಫ್ 4 cos. ಇದು ಯಾವ ಫಾರ್ಮುಲಾ? ಡಿ ಬೈ ಡಿ ಎಕ್ಸ್ ಆಫ್ ಯು ಪ್ಲಸ್ ಬಿ. ಡಿ ಬೈ ಡಿ ಎಕ್ಸ್ ಆಫ್ ವೈ ಅಂದ್ರೆ ಡಿ ವೈ ಬೈ ಡಿ ಎಕ್ಸ್ ಗೊತ್ತಲ್ವಾ? ಡಿ ಬೈ ಡಿ ಎಕ್ಸ್ ಆಫ್ ಯು ಪ್ಲಸ್ ಬಿ ಅಂದ್ರೆ ಏನು? ಡಿ ಬೈ ಡಿ ಎಕ್ಸ್ ಆಫ್ ಯು ಪ್ಲಸ್ ಡಿ ಬೈ ಡಿ ಎಕ್ಸ್ ಆಫ್ ಬಿ. ಗೊತ್ತಾಗ್ತಿದೆಯಲ್ವಾ? ಈಗ ಇದಕ್ಕೆ ಯಾವ ಫಾರ್ಮುಲಾ? ಕಾನ್ಸ್ಟೆಂಟ್ ಮಲ್ಟಿಪ್ಲೈ ವಿತ್ ಡಿಫರೆನ್ಷಿಯಬಲ್ ಫಂಕ್ಷನ್.
ಕೆ ನ ಆಚೆ ತಗೋಬೇಕು, ಅರ್ಥ ಆಗ್ತಿದ್ಯಾ ಹೇಳಿ? ಏನಾಯ್ತು ಡಿವೈ ಬೈ ಡಿ ಎಕ್ಸ್ ಇಸ್ ಈಕ್ವಲ್ ಟು ತ್ರೀ ಆಚೆ ತಗೊಳ್ಳಿ ಹೇಳಿ, ಡಿ ಬೈ ಡಿ ಎಕ್ಸ್ ಆಫ್ ಸೈನ್ ಎಕ್ಸ್ ಪ್ಲಸ್ ಫೋರ್ ನ ಆಚೆ ತಗೊಳ್ಳಿ, ಉಳಿಯೋದೇನು ಡಿ ಬೈ ಡಿ ಎಕ್ಸ್ ಆಫ್ ಕಾಸ್ ಎಕ್ಸ್, ಅರ್ಥ ಆಯ್ತಲ್ವಾ? ಈಗ ಹೇಳಿ ಡಿವೈ ಬೈ ಡಿ ಎಕ್ಸ್ ಏನು ತ್ರೀ ಹಂಗೆ ಇಟ್ಕೊಳ್ಳಿ, ಡಿ ಬೈ ಡಿ ಎಕ್ಸ್ ಆಫ್ ಸೈನ್ ಎಕ್ಸ್ ಅಂದ್ರೆ ಏನು ಕಾಸ್ ಎಕ್ಸ್ ಪ್ಲಸ್ ಫೋರ್ ಹಂಗೆ ಇಟ್ಕೊಳ್ಳಿ, ಡಿ ಬೈ ಡಿ ಎಕ್ಸ್ ಆಫ್ ಕಾಸ್ ಎಕ್ಸ್ ಅಂದ್ರೆ ಏನು ಮೈನಸ್ ಸೈನ್ ಎಕ್ಸ್, ಫೈನಲ್ ಆನ್ಸರ್ ಏನು ತ್ರೀ ಕಾಸ್ ಎಕ್ಸ್ ಮೈನಸ್ ಫೋರ್ ಸೈನ್ ಎಕ್ಸ್ ಬರ್ಕು, ಅರ್ಥ ಆಗ್ತಿದೆಯಲ್ವಾ ಎಲ್ಲರಿಗೂ? ಆನ್ಲೈನ್ ಇರೋರಿಗೆ ಅರ್ಥ ಆಗ್ತಾ ಇದೆಯಾ? ಆನ್ಲೈನ್ ಇರೋರಿಗೆ ಅರ್ಥ ಆಗ್ತಾ ಇದೆಯಾ? ಓಕೆ ರೋಹಿತ್, ಥ್ಯಾಂಕ್ ಯು. ನಿಮ್ಗೆಲ್ಲ ಅರ್ಥ ಆಯ್ತಾ ಇದು? ನೆಕ್ಸ್ಟ್ ಕ್ವಶನ್, ಫೈನ್ ಡಿ ವೈ ಬೈ ಡಿ ಎಕ್ಸ್ ಇಫ್ ವೈ ಇಸ್ ಈಕ್ವಲ್ ಟು ಟೂ ಎಕ್ಸ್ ಸ್ಕ್ವೇರ್ ಮೈನಸ್ ತ್ರೀ ಎಕ್ಸ್ ಪ್ಲಸ್ ಒನ್. ಮಾಡಿ ಆಯ್ತಾ, ಏನ್ ಬಂತು ಆನ್ಸರ್, ಏನ್ ಆನ್ಸರ್ ಬಂತು? ಫೋರ್ ಎಕ್ಸ್ ಮೈನಸ್, ವೆರಿ ಗುಡ್, ಫೋರ್ ಎಕ್ಸ್ ಮೈನಸ್. ಈಗ ನೋಡಿ, ನೋಡ್ಕೊಳ್ಳಿ ನಾನು ಮಾಡ್ತೀನಿ. ಈಗ ಹೇಳಿ ವೈ ಇಸ್ ಈಕ್ವಲ್ ಟು ಏನು ಟೂ ಎಕ್ಸ್ ಸ್ಕ್ವಯರ್ ಮೈನಸ್ ತ್ರೀ ಎಕ್ಸ್ ಪ್ಲಸ್ ಒನ್, ಅರ್ಥ ಆಯ್ತಲ್ವಾ? ಈಗ ಹೇಳಿ ಡಿ ಬೈ ಡಿ ಎಕ್ಸ್ ಆಫ್ ಲೆಫ್ಟ್ ಅಲ್ಲಿ ಡಿ ಬೈ ಡಿ ಎಕ್ಸ್ ಬರೆದ್ರೆ ಡಿ ಬೈ ಡಿ ಎಕ್ಸ್ ಆಫ್ ರೈಟ್ ಅಲ್ಲೂ ಏನ್ ಬರಿಬೇಕು? ಫಸ್ಟ್ ಸ್ಟೆಪ್ ಡಿ ಬೈ ಡಿ ಎಕ್ಸ್ ಬರಿಬೇಕು. ಡಿ ಬೈ ಡಿ ಎಕ್ಸ್ ಆಫ್ ವೈ ಇಸ್ ಈಕ್ವಲ್ ಟು ಡಿ ಬೈ ಡಿ ಎಕ್ಸ್ ಆಫ್, ಇಲ್ಲಿ ಫಾರ್ಮುಲೆಗಳನ್ನ ಅಪ್ಲೈ ಮಾಡಬೇಕು, ಅರ್ಥ ಆಯ್ತಲ್ವಾ? ಈಗ ಡಿ ಬೈ ಡಿ ಎಕ್ಸ್ ಆಫ್ ವೈ ಅಂದ್ರೆ ಏನು? ಡಿ ವೈ ಬೈ ಡಿ ಎಕ್ಸ್, ಇಲ್ಲಿ ಡಿ ಬೈ ಡಿ ಎಕ್ಸ್ ಆಫ್ ಯು ಪ್ಲಸ್ ವಿ ಫಾರ್ಮುಲಾ, ಅರ್ಥ ಆಗ್ತಿದ್ಯಾ? ಇದನ್ನ ಸಪರೇಟ್ ಮಾಡಬೇಕು. ಡಿ ಬೈ ಡಿ ಎಕ್ಸ್ ಆಫ್ ಹೇಳಿ ಟೂ ಎಕ್ಸ್ ಸ್ಕ್ವೇರ್ ಮೈನಸ್ ಡಿ ಬೈ ಡಿ ಎಕ್ಸ್ ಆಫ್ ತ್ರೀ ಎಕ್ಸ್ ಪ್ಲಸ್ ಡಿ ಬೈ ಡಿ ಎಕ್ಸ್ ಆಫ್ ಕರೆಕ್ಟ್ ಅಲ್ವಾ? ಈಗ ಹೇಳಿ ಡಿ ಬೈ ಡಿ ವೈ ಬೈ ಡಿ ಎಕ್ಸ್ ಇಸ್ ಈಕ್ವಲ್ ಟು ಇಲ್ಲಿ ಕಾನ್ಸ್ಟೆಂಟ್ ಮಲ್ಟಿಪ್ಲೈ ವಿತ್ ಡಿಫರೆನ್ಷಿಯಬಲ್ ಫಂಕ್ಷನ್, ಇಲ್ಲಿ ಕಾನ್ಸ್ಟೆಂಟ್ ಯಾವುದು? ಟು. ಟೂ ನ ಆಚೆ ತಗೊಳ್ಳಿ ಹೇಳಿ, ಟೂ ಡಿ ಬೈ ಡಿ ಎಕ್ಸ್ ಆಫ್ ಎಕ್ಸ್ ಸ್ಕ್ವೇರ್, ಇಲ್ಲಿ ಕಾನ್ಸ್ಟೆಂಟ್ ಯಾವುದು? ತ್ರೀ ಡಿ ಬೈ ಡಿ ಎಕ್ಸ್ ಆಫ್ ಎಕ್ಸ್ ಪ್ಲಸ್ ಡಿ ಬೈ ಡಿ ಎಕ್ಸ್ ಆಫ್ ಒನ್ ಅಂದ್ರೆ ಏನು ಗೊತ್ತಾಗ್ತಿದ್ಯಾ? ಹೇಳಿ ಡಿ ವೈ ಬೈ
dx is equal to 2 into d by dx of x square ಅಂದ್ರೆ ಯಾವ ಫಾರ್ಮುಲಾ ಪವರ್ ಕಾನ್ಸ್ಟೆಂಟ್ ಹೇಳಿ ಪವರ್ ಕಾನ್ಸ್ಟೆಂಟ್ ಫಾರ್ಮುಲಾ ಏನು d by dx of x power n ಅಂದ್ರೆ ಏನು n x power n minus 1 therefore d by dx of x square ಅಂದ್ರೆ ಏನಾಗುತ್ತೆ 2x power 2 minus 1 ಅರ್ಥ ಆಗ್ತಿದ್ಯಾ ಇಲ್ಲಿ ಏನ್ ಮಾಡ್ಬೇಕು d by dx of x square ಬದಲು ಏನ್ ಬರಿಬೇಕು 2x power 2 minus 1 minus 3 ಹಂಗೆ ಇಟ್ಕೊಳ್ಳಿ ಡಿ ಬೈ ಡಿ ಎಕ್ಸ್ ಆಫ್ ಎಕ್ಸ್ ಬರ್ಲು 1 ಅಂದ್ರೆ ಫೈನಲ್ ಆನ್ಸರ್ ಏನು ಡಿ ವೈ ಬೈ 2 2 4 ಎಕ್ಸ್ ಪವರ್ 2 ಮೈನಸ್ 1 ಅಂದ್ರೆ ಡಿ ವೈ ಬೈ ಡಿ ಎಕ್ಸ್ ಏನಾಗುತ್ತೆ ಫೈನಲ್ 4 ಎಕ್ಸ್ ಮೈನಸ್ 3 ಬರ್ಕೊಳ್ಳಿ ಮಾಡಲ ಡಿಫ್ರೆನ್ಶಿಯೇಟ್ ಎಕ್ಸ್ ಸೈನ್ ಎಕ್ಸ್ ವಿತ್ ರೆಸ್ಪೆಕ್ಟ್ ಟು ಎಕ್ಸ್ ಡಿಫ್ರೆನ್ಶಿಯೇಟ್ ಎಕ್ಸ್ ಸೈನ್ ಎಕ್ಸ್ ವಿತ್ ರೆಸ್ಪೆಕ್ಟ್ ಟು ಎಕ್ಸ್ ರೆಸ್ಪೆಕ್ಟ್ ಟು ಎಕ್ಸ್ ಟ್ರೈ ಮಾಡಿ ಡಿಫ್ರೆನ್ಶಿಯೇಟ್ ಎಕ್ಸ್ ಇಂಟು ಸೈನ್ ಎಕ್ಸ್ ಸೈನ್ ಟು ಸೈನ್ ಎಕ್ಸ್ ವಿತ್ ರೆಸ್ಪೆಕ್ಟ್ ಟು ಎಕ್ಸ್ ನೋಡ್ಕೊಳ್ಳಿ ಮಾಡ್ಕೊಂಡಿರ್ತೀನಿ ಈಗ ಹೇಳಿ ವೈ ಏನು ವೈ ಈ ತರ ಕೊಟ್ರೆ ವೈ ಇಸ್ ಈಕ್ವಲ್ ಟು ಅಂತ ಬರ್ಕೊಳ್ಳಿ ವೈ ಏನು ಎಕ್ಸ್ ಇಂಟು ಸೈನ್ ಎಕ್ಸ್ ಅರ್ಥ ಆಗ್ತಿದ್ಯಾ ಡಿ ಬೈ ಡಿ ಎಕ್ಸ್ ಆಫ್ ಲೆಫ್ಟ್ ಹ್ಯಾಂಡ್ ಸೈಡ್ ಡಿ ಬೈ ಡಿ ಎಕ್ಸ್ ಆಫ್ ಹೇಳಿ ಲೆಫ್ಟ್ ಹ್ಯಾಂಡ್ ಸೈಡ್ ಏನು ವೈ ಇಸ್ ಈಕ್ವಲ್ ಟು ಡಿ ಬೈ ಡಿ ಎಕ್ಸ್ ಆಫ್ ಎಕ್ಸ್ ಇಂಟು ಸೈನ್ ಎಕ್ಸ್ ಕರೆಕ್ಟ್ ಅಲ್ವಾ ಡಿ ಬೈ ಡಿ ಎಕ್ಸ್ ಆಫ್ ರೈಟ್ ಹ್ಯಾಂಡ್ ಡಿ ಬೈ ಡಿ ಎಕ್ಸ್ ಆಫ್ ಯು ಇಂಟು ವಿಗೆ ಫಾರ್ಮುಲಾ ಏನು ಹೇಳಿ ಯು ಡಿ ಬೈ ಡಿ ಎಕ್ಸ್ ಆಫ್ ವಿ ಪ್ಲಸ್ ವಿ ಡಿ ಬೈ ಡಿ ಎಕ್ಸ್ ಆಫ್ ಯು ಯು ಅಂದ್ರೆ ಏನು ವಿ ಅಂದ್ರೆ ಏನು ಫಸ್ಟ್ ಡಿ ಬೈ ಡಿ ಎಕ್ಸ್ ಆಫ್ ವೈ ಅಂದ್ರೆ ಏನು ಡಿ ವೈ ಬೈ ಡಿ ಎಕ್ಸ್ ಇಲ್ಲಿ ಡಿ ಬೈ ಡಿ ಎಕ್ಸ್ ಆಫ್ ಯು ಇಂಟು ವಿ ಫಾರ್ಮುಲಾ ಅಪ್ಲೈ ಮಾಡಿ ಇಲ್ಲಿ ಯು ಅಂದ್ರೆ ಏನು ಎಕ್ಸ್ ವಿ ಅಂದ್ರೆ ಸೈನ್ ಎಕ್ಸ್ ಅರ್ಥ ಆಗ್ತಿದ್ಯಾ ಈಗ ಡಿ ಬೈ ಡಿ ಎಕ್ಸ್ ಆಫ್ ಎಕ್ಸ್ ಇಂಟು ಸೈನ್ ಎಕ್ಸ್ ಅಂದ್ರೆ ಏನು ಎಕ್ಸ್ ಡಿ ಬೈ ಡಿ ಎಕ್ಸ್ ಆಫ್ ಸೈನ್ ಎಕ್ಸ್ ಪ್ಲಸ್ ಸೈನ್ ಎಕ್ಸ್ ಡಿ ಬೈ ಡಿ ಎಕ್ಸ್ ಆಫ್ ಎಕ್ಸ್ ಹೇಳಿ ಏನಾಗುತ್ತೆ ಎಕ್ಸ್ ಡಿ ಬೈ ಡಿ ಎಕ್ಸ್ ಆಫ್ ಸೈನ್ ಎಕ್ಸ್ ಪ್ಲಸ್ ಸೈನ್ ಎಕ್ಸ್ ಡಿ ಬೈ ಡಿ ಎಕ್ಸ್ ಆಫ್ ಎಕ್ಸ್ ಈಗ ಹೇಳಿ ಡಿ ವೈ ಬೈ ಡಿ ಎಕ್ಸ್ ಇಸ್ ಈಕ್ವಲ್ ಟು ಎಕ್ಸ್ ಇಂಟು ಡಿ ಬೈ ಡಿ ಎಕ್ಸ್ ಆಫ್ ಸೈನ್ ಎಕ್ಸ್ ಅಂದ್ರೆ ಏನು ಪ್ಲಸ್ ಸೈನ್ ಎಕ್ಸ್ ಡಿ ಬೈ ಡಿ ಎಕ್ಸ್ ಆಫ್ ಎಕ್ಸ್ ಅಂದ್ರೆ ಅರ್ಥ ಆಯ್ತಲ್ವಾ ಬರ್ಕೋಬಹುದು
ना, और कौन था? नेक्स्ट क्वेश्चन, डिफरेंशिएट साइन एक्स बाय एक्स स्क्वायर विथ रेस्पेक्ट टू एक्स. साइन एक्स बाय एक्स स्क्वायर रेस्पेक्ट टू एक्स. ಹೇಳಿ ಹೆಂಗ್ ಮಾಡ್ಬೇಕು? ವೈ ಇಸ್ ಈಕ್ವಲ್ ಟು ಸೈನ್ ಎಕ್ಸ್ ಬೈ ಎಕ್ಸ್ ಸ್ಕ್ವೇರ್. ಹೇಳಿ ಲೆಫ್ಟ್ ಹ್ಯಾಂಡ್ ಸೈಡ್ ಡಿ ಬೈ ಡಿ ಎಕ್ಸ್ ಆಫ್ ಲೆಫ್ಟ್ ಹ್ಯಾಂಡ್ ಸೈಡ್ ಏನು? ಡಿ ಬೈ ಡಿ ಎಕ್ಸ್ ಆಫ್ ವೈ ಇಸ್ ಈಕ್ವಲ್ ಟು ಡಿ ಬೈ ಡಿ ಎಕ್ಸ್ ಆಫ್ ಸೈನ್ ಎಕ್ಸ್ ಬೈ ಎಕ್ಸ್ ಸ್ಕ್ವೇರ್. ಇದಕ್ಕೆ ಫಾರ್ಮುಲಾ ಹೇಳಿ, ಡಿ ಬೈ ಡಿ ಎಕ್ಸ್ ಆಫ್ ಯು ಬೈ ವಿ ಅಂದ್ರೇನು? ಬಿ ಡಿ ಬೈ ಡಿ ಎಕ್ಸ್ ಆಫ್ ಯು ಮೈನಸ್ ಯು ಡಿ ಬೈ ಡಿ ಎಕ್ಸ್ ಆಫ್ ಬಿ ಡಿವೈಡೆಡ್ ಬೈ ಬಿ ಸ್ಕ್ವೇರ್. ಇಲ್ಲಿ ಡಿ ಬೈ ಡಿ ಎಕ್ಸ್ ಆಫ್ ವೈ ಅಂದ್ರೇನು? ಡಿ ವೈ ಬೈ ಡಿ ಎಕ್ಸ್. ಇಲ್ಲಿ ವಿ ಅಂದ್ರೇನು? ಎಕ್ಸ್ ಸ್ಕ್ವೇರ್ ಡಿ ಬೈ ಡಿ ಎಕ್ಸ್ ಆಫ್ ಸೈನ್ ಎಕ್ಸ್ ಮೈನಸ್ ಸೈನ್ ಎಕ್ಸ್ ಡಿ ಬೈ ಡಿ ಎಕ್ಸ್ ಆಫ್ ಎಕ್ಸ್ ಸ್ಕ್ವೇರ್ ಹೋಲ್ ಡಿವೈಡೆಡ್ ಬೈ ಎಕ್ಸ್ ಸ್ಕ್ವೇರ್ ಹೋಲ್ ಸ್ಕ್ವೇರ್. ಕರೆಕ್ಟ್ ಅಲ್ವಾ? ಹೇಳಿ, ಡಿ ವೈ ಬೈ ಡಿ ಎಕ್ಸ್ ಇಸ್ ಈಕ್ವಲ್ ಟು ಎಕ್ಸ್ ಸ್ಕ್ವೇರ್ ಡಿ ಬೈ ಡಿ ಎಕ್ಸ್ ಆಫ್ ಸೈನ್ ಎಕ್ಸ್ ಅಂದ್ರೆ ಮೈನಸ್ ಸೈನ್ ಎಕ್ಸ್ ಡಿ ಬೈ ಡಿ ಎಕ್ಸ್ ಆಫ್ ಎಕ್ಸ್ ಸ್ಕ್ವೇರ್ ಅಂದ್ರೆ ಟೂ ಎಕ್ಸ್ ಪವರ್ ಟೂ ಮೈನಸ್ ಒನ್ ಹೋಲ್ ಡಿವೈಡೆಡ್ ಬೈ ಎಕ್ಸ್ ಪವರ್ ಫೋರ್. ಅರ್ಥ ಆಗ್ತಿದ್ಯಾ? ಏನಾಗುತ್ತೆ ಇದು ಫೈನಲ್ ಆನ್ಸರ್? ಡಿ ವೈ ಬೈ ಎಕ್ಸ್ ಇಸ್ ಈಕ್ವಲ್ ಟು ಎಕ್ಸ್ ಸ್ಕ್ವೇರ್ ಕಾಸ್ ಎಕ್ಸ್ ಮೈನಸ್ ಸೈನ್ ಎಕ್ಸ್ ಇಂಟು ಟೂ ಎಕ್ಸ್ ಹೋಲ್ ಡಿವೈಡೆಡ್ ಬೈ ಎಕ್ಸ್ ಪವರ್ ಫೋರ್. ಬರ್ಕೊಳ್ಳಿ.